ಬದನೆ, ಸೌತೆ, ಮುಳ್ಳು ಸೌತೆ, ಕೆಂಪು ಹರಿವೆ, ಬಸಳೆ, ಬೆಂಡೆಕಾಯಿ, ಪೀರೆ, ಅಲಸಂದೆ ಹೀಗೆ ಸಾಲು ಸಾಲು ನಾನಾ ವಿಧದ ತರಕಾರಿ ಬೆಳೆ ಅನ್ನದಾತನ ಅಂಗಳಲ್ಲಿ ತರಕಾರಿ ಬೆಳೆಗಳ ಕಂಪು ಇದು ಪುತ್ತೂರು ತಾಲೂಕಿನ ಬಲ್ನಾಡುವಿನ ಕೃಷಿಕನ ಕೈತೋಟದಲ್ಲಿ ಕಂಡುಬರ್ತಾ ಇರುವ ದೃಶ್ಯಗಳು ಹಾಗಿದ್ರೆ ಯಾರು ಆ ಕೃಷಿಕ ಏನೆಲ್ಲ ಇದೆ ನೋಡೋಣ ಈ ಸ್ಟೋರಿಯಲ್ಲಿ ಕಳೆದ 30 ವರ್ಷಗಳಿಂದ ವಿವಿಧ ಬಗೆಯ ತರಕಾರಿ ಬೆಳೆಸ್ತಾ ಇರುವ ಸತೀಶ್ ರವರ ಸಾಹಸಗಾಥೆಯ ಕಥೆ ಇದು ಪುತ್ತೂರು ಮಾಣಿ ಉಪ್ಪಿನಂಗಡಿ ವಾರದ ಸಂತೆಗಳಲ್ಲಿ ಇವರದ್ದು ಪ್ರಚಲಿತ ಹೆಸರು ಬಲ್ನಾಡು ಬದನೆ ಇವರ ನೆಚ್ಚಿನ ಕೃಷಿ ತಂದೆ ತನಿಯಪ್ಪಗೌಡ ಹಾಗೂ ತಾಯಿ ಭವಾನಿ ಕೂಡ ತರಕಾರಿ ಬೆಳೆಯುವ ಕಾಯಕವನ್ನ ಮಾಡ್ತಾ ಇದ್ರು ಸಾಂಪ್ರದಾಯಿಕವಾಗಿ ಬಂದ ಈ ಕುಲಕಸಬು ಸತೀಶ್ ಪಾಲಿಗೂ ಆದಾಯದ ಮೂಲವಾಗಿದೆ ಸುಮಾರು 1500 ಅಡಿಕೆ ಮರಗಳಿದ್ರು ತರಕಾರಿ ಬೆಳೆಸುವುದು ಇವರ ನೆಚ್ಚಿನ ಹವ್ಯಾಸವಾಗಿದೆ ವರ್ಷದ 5 ತಿಂಗಳು ತರಕಾರಿ ಬೆಳೆಯುವ ಇವರು ಇದರಿಂದ ಕನಿಷ್ಠ ರೂಪಾಯಿ 5 ಲಕ್ಷ ಸಂಪಾದನೆ ಮಾಡುತ್ತಾರೆ ತರಕಾರಿ ಬೆಳೆಯಲು ರೂಪಾಯಿ 1 ಲಕ್ಷ ವೆಚ್ಚವಾದರೂ ರೂಪಾಯಿ 4 ಲಕ್ಷ ನಿವ್ವಳ ಲಾಭ ಇವರ ಪಾಲಿಗೆ ದೊರೆಯುತ್ತದೆ ಗ್ರಾಮೀಣ ಭಾಗದಲ್ಲಿ ಕೃಷಿ ಕಾಯಕವಿದ್ರು ಮನೆ ಬಿಟ್ಟು ಪಟ್ಟಣ ಸೇರುವ ಯುವಕರ ನಡುವೆ ಸತೀಶ್ ಭಿನ್ನವಾಗಿರ್ತಾರೆ ಕೆಲಸ ಇಲ್ಲ ಎಂದು ಪೇಟೆ ತಿರುಗುತ್ತಾ ದಿನದೂಡುವ ಯುವಕರಿಗೆ ಇವರು ಮಾದರಿಯಾಗ್ತಾ ಇದ್ದಾರೆ ಡಿಸೆಂಬರ್ ತಿಂಗಳಿನಿಂದ ಏಪ್ರಿಲ್ ಮೇ ತಿಂಗಳಲ್ಲಿ ಇವರ ಮನೆಗೆ ಬಂದ್ರೆ ಸಾಕು ಇಲ್ಲಿ ತರಕಾರಿ ಬೆಳೆಗಳ ರಾಶಿ ರಾಶಿ ಎಂತವರ ಮನಸ್ಸನ್ನ ಮುದುಗೊಳಿಸುತ್ತೆ ಸಾಮಾನ್ಯವಾಗಿ ಇಂದು ಮಾರುಕಟ್ಟೆಯಲ್ಲಿ ಬೇರೆ ಜಿಲ್ಲೆಗಳ ತರಕಾರಿಗಳೇ ಕಂಡುಬರುತ್ತೆ ಬಾಡಿಹೋದ ಬಸಳೆ ಸೊಪ್ಪು ತರಕಾರಿಗಳೇ ನಮಗೆ ಆಹಾರವಾಗುತ್ತೆ ಇಂತಹ ಸ್ಥಿತಿಯ ನಡುವೆ ನೈಜ ತರಕಾರಿಯನ್ನ ಮಾರುಕಟ್ಟೆಗೆ ನೀಡುವ ಬಲ್ನಾಡಿನ ಸತೀಶ್ ರವರು ತರಕಾರಿ ಬೆಳೆಯ ಮೂಲಕ ತನ್ನ ಬದುಕನ್ನ ಕಟ್ಟಿಕೊಂಡಿದ್ದಾರೆ ಬಲ್ನಾಡು ಎಂಬ ಪುಟ್ಟ ಗ್ರಾಮದಲ್ಲಿ ಬೆಳೆದ ಈ ತರಕಾರಿ ಪುತ್ತೂರು ತಾಲೂಕಿನ ಆಸುಪಾಸಿನ ಗ್ರಾಮಗಳ ತರಕಾರಿ ದಾಹವನ್ನ ತೀರಿಸ್ತಾ ಇದೆ ನನ್ನ ತಂದೆಯನ್ನು ಬದನೆ ಮಾಸ್ಟರ್ ಅಂತಲೇ ಕರೀತಾ ಇದ್ರು ಆ ಟೈಪ್ ಇದು ತರಕಾರಿ ಬದನೆಯನ್ನು ನಾವು ಬೆಳೀತಾ ಇದ್ದೇವೆ ಅದೇ ರೀತಿ ಬಸಳೆ ಬಸಳೆ ಬಗ್ಗೆ ಕೂಡ ನಮ್ಮ ತಾಯಿಯವರು ಫಸ್ಟಿಗೆ ಪರಿಚಯ ಮಾಡಿದಂಥದ್ದು ಬಸಳೆ ಮತ್ತು ಹರಿವೆಯನ್ನು ಪುತ್ತೂರು ಸಂತೆಗೆ ಫಸ್ಟಿಗೆ ಪರಿಚಯ ಮಾಡಿದ್ದು ನಮ್ಮ ತಾಯಿಯವರು ಈ ಸೊಪ್ಪು ತರಕಾರಿಯನ್ನು ಹಾಗೆ ಅದನ್ನು ಕೂಡ ಅವತ್ತಿಂದ ಇವತ್ತಿನ ತನಕ ಬೆಳೀತಾ ಇದ್ದೇವೆ ಸಾಧಾರಣ ವಾರಕ್ಕೆ ಒಂದು 300 ಕಟ್ಟು ಬಸಳೆ ಮತ್ತು ಒಂದು ವಾರಕ್ಕೆ ಒಂದು ಸಾಧಾರಣ ಒಂದು 300-400 ಕಟ್ಟು ಹರಿವೆ ಮತ್ತು ಅಂಗಡಿಗೆ ಈ ಕೆಲವು ಪುತ್ತೂರಿನಲ್ಲಿರುವಂಥ ಅಂಗಡಿಗೆ ಮತ್ತು ಮೊದಲು ಸುಳ್ಯ ಹಾಸ್ಟೆಲ್ಗೆ ಇದು ಎಲ್ಲ ಸಪ್ಲೈ ಇದೆ ವಿವೇಕಾನಂದ ಹಾಸ್ಟೆಲ್ಗೆಲ್ಲ ಕೊಡ್ತಾ ಇದ್ದೀವಿ ಸಾಮಾನ್ಯವಾಗಿ ರಕಂ ದರದಲ್ಲಿ ಮಾರಾಟ ಮಾಡುವ ಇವರು ಕೆಲವೊಂದು ಹಾಸ್ಟೆಲ್ಗಳಿಗೂ ತರಕಾರಿ ಸರಬರಾಜು ಮಾಡ್ತಾ ಇದ್ದಾರೆ ತರಕಾರಿ ಬೆಳೆಯನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಸಾವಯವ ಗೊಬ್ಬರಗಳ ಮೂಲಕ ಬೆಳೆಸುವ ಇವರು ಸ್ವಲ್ಪ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರ ಸುಫಲವನ್ನ ಬಳಸ್ತಾರೆ 5 ತಿಂಗಳ ಶ್ರಮಕ್ಕೆ ಅಭೂತಪೂರ್ವ ಪ್ರತಿಫಲ ಪಡೆಯುವ ಇವರು ಸ್ಥಳೀಯವಾಗಿ ತರಕಾರಿ ಸತೀಶ್ ಎಂದೇ ಖ್ಯಾತಿಯಾಗಿದ್ದಾರೆ ಆರ್ಥಿಕವಾಗಿ ನಮಗೇನು ತೊಂದರೆ ಇಲ್ಲ ಆರ್ಥಿಕವಾಗಿ ಒಂದು 4-5 ಲಕ್ಷ ರೂಪಾಯಿ ನಮಗೆ ಈ ತರಕಾರಿ ಕೃಷಿಯಲ್ಲಿ ವರ್ಷದಲ್ಲಿ ಅದು ಕೂಡ ಒಂದು 5 ತಿಂಗಳಲ್ಲಿ 5 ತಿಂಗಳಲ್ಲಿ ಮಾತ್ರ ನಾವು ತರಕಾರಿ ಮಾಡೋದು ಮಳೆಗಾಲದಲ್ಲಿ ಮಾಡುವಂಥ ಸ್ವಲ್ಪ ಕಡಿಮೆ ಏನಾದರೂ ಮುಳ್ಳು ಸೌತೆ ಮಾತ್ರ ಬಾಕಿ ಉಳಿದದ್ದು ಒಂದು ಸಾಧಾರಣ ಡಿಸೆಂಬರಿಂದ ಏಪ್ರಿಲ್ ಮೇ ತನಕ ಮಾಡ್ತೇವೆ ಅಷ್ಟರಲ್ಲಿ ಒಂದು 5 ಲಕ್ಷ ರೂಪಾಯಿ ಇನ್ಕಮ್ ಬರುತ್ತೆ ಅಲ್ಲಿ ಒಂದು ಖರ್ಚು ಒಂದು 1-1.5 ಲಕ್ಷ ರೂಪಾಯಿ ಚಿಲ್ಲರೆ 1.5 ಲಕ್ಷದೊಳಗೆ ಖರ್ಚು ಹಾಗೆ ನಮ್ಮ ಜೀವನಕ್ಕೆ ಏನು ತೊಂದರೆ ಇಲ್ಲ ಅತ್ಯಂತ ರುಚಿದಾಯಕವಾದ ಸೊಪ್ಪು ತರಕಾರಿಯಾಗಿರುವ ಕೆಂಪು ಹರಿವೆ ಕೃಷಿ ಇವರ ಸ್ಪೆಷಲ್ ಈ ಕೆಂಪು ಹರಿವೆಯನ್ನ ಸಾಮಾನ್ಯವಾಗಿ ಬಲ್ನಾಡಿನಲ್ಲಿ ಮಾತ್ರ ಬೆಳೆಸ್ತಾರೆ ಪುತ್ತೂರು ಸಂತೆಯಲ್ಲಿ ಈ ಕೆಂಪು ಹರಿವೆಯನ್ನ ಪರಿಚಯಿಸಿದ ಖ್ಯಾತಿ ಇವರ ತಾಯಿ ದಿವಂಗತ ಭವಾನಿ ಅವರದ್ದಾಗಿದೆ ಮತ್ತೆ ಇವರ ಹತ್ರ ಯಾವ್ದಾದ್ರು ಕೃಷಿಯ ಬಗ್ಗೆ ಏನಾದರೂ ಕೇಳಿದ್ರೆ ಉತ್ತಮವಾದ ಮಾಹಿತಿಯನ್ನು ಸಹ ಕೊಡ್ತಿದ್ದಾರೆ ಹಾಗೆ ಯಾರು ಬೇಕಾದ್ರೂ ಬಂದು ಕೇಳ್ಬೋದು ಈ ತರ ಯಾವ ತರ ಬೆಳೆಸಬಹುದು ಬಸಳೆ ಆಗಲಿ ಹರಿವೆ ಸೊಪ್ಪಾಗಲಿ ಬದನೆ ಆಗಲಿ ಸೌತೆಕಾಯಿ ಆಗಲಿ ಯಾವುದೇ ಅದನ್ನು ಯಾವ ಥರ ಮಾರುಕಟ್ಟೆಗೆ ನಾವು ಕೊಡಬಹುದು ಅದರಿಂದ ಎಷ್ಟು ಲಾಭಾಂಶವನ್ನು ಪಡಿಬಹುದು ಅದರ ಉತ್ತಮ ಮಾಹಿತಿ ಕೊಡ್ತಿದ್ದಾರೆ ತರಕಾರಿ ಕೃಷಿಯಲ್ಲಿ ಸ್ವಾವಲಂಬನೆ ಸಾಧಿಸಿರುವ ಸತೀಶ್ ಸಾಧನೆಯನ್ನ ಗುರುತಿಸುವ ಕೆಲಸ ಇನ್ನೂ ಆಗಿಲ್ಲ
ಎಲೆಮರಿಯಾ ಕಾಯಿಯಂತೆ ತನ್ನಷ್ಟಕ್ಕೆ ತಾನೇ ಕೆಲಸ ಮಾಡ್ತಾ ಇರುವ ಈ ಅನ್ನದಾತನನ್ನ ಸರ್ಕಾರಿ ಇಲಾಖೆಗಳು ಗುರುತಿಸುವ ಕೆಲಸ ಇದುವರೆಗೂ ಆಗಿಲ್ಲ ಎಂಬುದು ಬೇಸರದ ವಿಚಾರವಾಗಿದೆ. ಅನಿಶ್ ಕುಮಾರ್, ವಿ4 ನ್ಯೂಸ್, 24/7, ಪುತ್ತೂರು.